ಸೊ ಮಂಡ್ಯದಲ್ಲೂ ಕೂಡ ಜನ ಬೆಚ್ಚಿಬಿದ್ರು, ಇದೇನಿದು ಈ ರೀತಿ ಒಂದು ದೊಡ್ಡ ಸದ್ದು ಕೇಳ್ತಾ ಇದೆಯಲ್ಲ ಅಂತ. ಅಲ್ಲೂ ಕೂಡ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಬೆಳಗ್ಗೆ 10:15ರಿಂದ 11:50 ಸುಮಾರಿಗೆ. ಸರಿಸುಮಾರು ಇದರ ಕಾಲಾವಧಿ 2 ನಿಮಿಷಗಳ ಕಾಲ ಇತ್ತು. ಮನೆಯಲ್ಲಿದ್ದಂಥ ವಸ್ತುಗಳು, ಬಾಗಿಲು ಕಿಟಕಿಗಳು ಒಂದು ಕ್ಷಣ ಅಲುಗಾಡದ್ವು. ಈ ರೀತಿಯ ಅನುಭವ ಆಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ರವಿ ಈಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ರವಿ, ನಾವು ನೋಡ್ತಾ ಇದ್ದೀವಿ ಏನು ಅಂದರೆ ಬೇರೆ ಬೇರೆ ಭಾಗಗಳಲ್ಲಿ, ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿ ಒಂದು ಸದ್ದು ಕೇಳ್ತು. ಜೊತೆಗೆ ಏನಂದರೆ ಭೂಮಿ ಕಂಪಿಸಿದ ಅನುಭವ ಅಂತ. ಇದು ಬರೀ ಇಲ್ಲಿಗೆ ಮಾತ್ರ ನಿಂತಿಲ್ಲ, ಆ ಕಡೆ ರಾಮನಗರ, ಆ ಕಡೆಗೆ ಮಂಡ್ಯ ಭಾಗದಲ್ಲೂ ಕೂಡ ಈ ರೀತಿ ಕಂಪಿಸಿದ ಅನುಭವ ಆಯಿತು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಜನ ಏನಂತಾರೆ ಇದ್ರ ಬಗ್ಗೆ? ಖಂಡಿತವಾಗ್ಲೂ ರಂಗನಾಥ್, ಈ ತರದ ಒಂದು ಶಬ್ದ ಕೇಳಿರ್ತಕ್ಕಂಥದ್ದು ಸಾಕಷ್ಟು ಈ ಭಾಗದ ಜನರಲ್ಲಿ ಆತಂಕ ಉಂಟು ಮಾಡಿದೆ. ಯಾಕೆಂದ್ರೆ ಭೂಕಂಪ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದ್ರೆ, ಆ ಒಂದು ಶಬ್ದ ಬಂದ ಕೂಡಲೇ ಮನೆಗಳಲ್ಲಿ ಇರ್ತಕ್ಕಂಥ ಕಿಟಕಿ ಬಾಗಿಲುಗಳು ಅದರಾಡಿರ್ತಕ್ಕಂಥದ್ದು, ಮತ್ತೆ ಪಾತ್ರೆಗಳೆಲ್ಲವೂ ಕೂಡ ಅಲುಗಾಡಿರ್ತಕ್ಕಂಥದ್ದು, ಈ ತರದ ಅನುಭವಗಳು ಕೂಡ ಆಗಿದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಭೂಕಂಪ ಆಗ್ಬಿಟ್ಟಿದ್ಯಾ ಅಂತಕ್ಕಂಥ ಒಂದು ಆತಂಕನೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಕಳೆದ 2018ರಿಂದ ಈಚೆಗೆ KRS ಸುತ್ತಮುತ್ತ ಕೂಡ ಈ ರೀತಿ ಶಬ್ದ ಕೇಳಿ ಬಂದಿತ್ತು. ಆ ಟೈಮ್ನಲ್ಲಿ KRS ನಲ್ಲಿ ಇರ್ತಕ್ಕಂಥ ಭೂಕಂಪನ ಮಾಪನ ಕೇಂದ್ರದಲ್ಲೂ ಕೂಡ ಅದು ಸ್ವಲ್ಪ ಪ್ರಮಾಣದಲ್ಲಿ ದಾಖಲಾಗಿತ್ತು. ಹೀಗಾಗಿ ಈ ರೀತಿ ಶಬ್ದ ಪದೇ ಪದೇ ಬರ್ತಾ ಇರ್ತಕ್ಕಂಥದ್ದು ಯಾಕೆ, ಮತ್ತೆ ಎಲ್ಲಿಂದ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಕಂಡುಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿನ ಜನರು ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ಕೋತಾ ಇದ್ದಾರೆ. ರಂಗನಾಥ್, ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ ರವಿ. ಇದು ಸಂಗತಿ. ಈ ರೀತಿ ದೊಡ್ಡ ಮಟ್ಟದಲ್ಲಿ ಶಬ್ದ ಕೇಳಿದೆ, ಕಂಪನ ಕೂಡ ಆಗಿದೆ. ಇನ್ನು ಬರೀ ಮಂಡ್ಯದಲ್ಲಿ ಮಾತ್ರ ಅಲ್ಲ, ರಾಮನಗರದಲ್ಲೂ ಕೂಡ ಇದೇ ರೀತಿಯಾಗಿದೆ. ಬೆಂಗಳೂರು, ರಾಮನಗರ, ಮಂಡ್ಯ, ಇಲ್ಲಿ ಸುತ್ತಮುತ್ತಲಿನ ಭಾಗಗಳಲ್ಲೂ ಕೂಡ ಈ ರೀತಿ ಭೂಮಿ ಕಂಪಿಸಿದ ಅನುಭವ ಆಗಿದೆ.